ಗುಂಡ್ಲುಪೇಟೆ ತಾಲೂಕಿನ ಅರೇಪುರ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಾಸಕ ನಿರಂಜನ್ ಕುಮಾರ್ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಎಪಿಎಂಸಿ ಅಧ್ಯಕ್ಷ ರವಿ, ಗ್ರಾಮಗಳನ್ನು ದತ್ತು ತೆಗೆದುಕೊಂಡು ಅಭಿವೃದ್ಧಿ ಮಾಡುತ್ತೇನೆ ಎಂದರು. ಆ ಗ್ರಾಮಕ್ಕೆ ನಮ್ಮ ಶಾಸಕರ ಅವಧಿಯಲ್ಲಿ ರಸ್ತೆಯ ಎರಡು ಬದಿಯಲ್ಲಿ ಚರಂಡಿಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದರು. ಒಂದಷ್ಟು ಡ್ರೈನ್ಗಳನ್ನ ಮಾಡಿ ಅವರಿದ್ದಂಗೆ ನಾವಿರಬಾರ್ದು, ಏನಾದ್ರು ಒಂದು ಬದಲಾವಣೆ ತೋರಿಸೋಣ ನಾವು ಬಂದಾಗ ಅಂತ ಹೇಳಿ ಮಾಡಿಸ್ರು. ಇವತ್ತು ಬೇಗೂರಿನಲ್ಲಿ ಸುಮಾರು ಕೆಲಸಗಳಾಗಿವೆ. ನಾವು ಹಾಗೆ ವಿಶೇಷವಾದ ಕಾಳಜಿ ಇಟ್ಟು ನಾವು ಸಹ ರಂಗನಾಥ್ಪುರದಲ್ಲಿ 2011 ಇಸ್ಪಿನಲ್ಲಿ ರಂಗನಾಥ್ಪುರದಲ್ಲಿ ಒಂದು ಎರಡು ಮೂರು ಬೂತ್ ಉಳ್ಕೊಂಡಿದ್ದು ಕೊನೆಯಲ್ಲಿ ಗೆಲ್ತೀವಿ ಬಿಡು ಸಮಭದ್ರವೆ ಅಂತ ಅಂದ್ಕೊಳ್ಳಿ. 370 ಹಿನ್ನಡೆ ಕೊಟ್ಟಂಥ ಊರು ನಮಗೆ ರಂಗನಾಥ್ಪುರ ಗ್ರಾಮ. 370 ಹಿನ್ನಡೆ ಕೊಟ್ಟಂಥ ಬೂತ್ ನಮಗೆ ಅದು. ಅದಾದಮೇಲೆ 2000 ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದ್ವಿ 2016 ನಾವೇನಾದ್ರು ಬಂದಿದ್ದೇ ಆದಲ್ಲಿ ನಮ್ಮ ನಿರಂಜನ್ ಕುಮಾರ್ MLA ಆದಲ್ಲಿ ನಾವೇನಾದ್ರು ಖಂಡಿತವಾಗ್ಲೂ ಮಾಡ್ತೀವಿ, ನಿಮ್ಮ ಗ್ರಾಮಕ್ಕೆ ಏನಾದ್ರು ಸಹಾಯ ಮಾಡ್ತೀವಿ, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ, ನೀವೇ ನೋಡಿ ಅಂತ ಅವ್ರಿಗೆ ಪ್ರಾಮಿಸ್ ಮಾಡಿದ್ವಿ. ಅದಕ್ಕೆ ತಕ್ಕಂತೆ ನಾವು ಮಾಡಿದ್ವಿ. ನರೇಗ ಕೆಲಸ ಮಾಡಿದ್ವಿ. ನಾನು 900 ಮಾಡಲಿಲ್ಲ, ಕಮರಳಿನಲ್ಲಿ ಮಾಡಲಿಲ್ಲ. ಕಮರಳಿನಲ್ಲಿ ಬಹಳಷ್ಟು ಕೆಲಸಗಳು ಬಾಕಿ ಇದೆ ಇನ್ನು, ಆದರೆ ನಾನು ಮಾಡಲಿಲ್ಲ. ನಾವು ಮಾಡಿದ್ದೆಲ್ಲ ಹೇಳಿ ನಾವು ಪ್ರಾಮಿಸ್ ಮಾಡಿದ್ವಿ ಅವ್ರಿಗೆ, ಖಂಡಿತ ನಾವು ಮಾಡ್ತೀವಿ ಅಂತ. ಶಾಸಕರು ನಮ್ಮ ಮೇಲೆ ಒತ್ತಡ ಹಾಕೋರು, ಏ ಮಾಡಲೇಬೇಕಪ್ಪ ನೀವು ಮಾಡೋ, ಏನು ಮಾಡ್ತೀವಿ ಗೊತ್ತಿಲ್ಲ, ಅಲ್ಲೊಂದಷ್ಟು ಕೆಲಸಗಳು ಮಾಡಿ ಅಂತಂದು. ಇವತ್ತು ಒಂದು 60-65 ಭಾಗ ಕಾಮಗಾರಿ ಮಾಡಿದ್ದೀವಿ. ಒಂದು 40 ಲಕ್ಷ ರೂಪಾಯಿಗೂ ಹೆಚ್ಚು ಹಣನ ವ್ಯಯ ಮಾಡಿ ಅಲ್ಲಿ ನಾವು ಅಲ್ಲಿ ನರೇಗಾ ಕಾಮಗಾರಿ ಮಾಡಿ ಆ ಊರನ್ನ ಒಂದು ಶುದ್ಧವಾಗಿ ಮಾಡಿದ್ದೀವಿ. ಹೆಸ್ರಿಗೆ ಏನು ಹೇಳ್ತೀರಿ ಹೇಳಿ? ಅಲ್ಲಳಿಯವರು, ನನ್ನ ದತ್ತು ಗ್ರಾಮ. ನಂತರ ಮಾತನಾಡಿದ ಶಾಸಕ, ನಮ್ಮ ಆಡಳಿತದ ಅವಧಿಯಲ್ಲಿ ಆರೇಪುರ ಗ್ರಾಮಕ್ಕೆ ಸುಮಾರು 1.5 ಕೋಟಿ ಅನುದಾನವನ್ನು ತಂದಿದ್ದು, ಗ್ರಾಮದಲ್ಲಿ ಎಲ್ಲಾ ರಸ್ತೆಗಳು ಕಾಂಕ್ರೀಟ್ನಿಂದ ನಿರ್ಮಾಣವಾಗಿದ್ದು 20 ಲಕ್ಷಗಳ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗಲಿದೆ ಎಂದರು. ನಿಮ್ಮಲ್ಲಿ ನಿಮ್ಮೂರಲ್ಲಿ ನಿಮ್ಮ ಬೇಡಿಕೆ ಏನಿತ್ತು ಅದು ಈಡೇರಿದೆ. ಅಂಬೇಡ್ಕರ್ ಭವನಕ್ಕೆ 20 ಲಕ್ಷ ರೂಪಾಯಿಗಳನ್ನ ಹಾಕಿರೋದು, 20 ಲಕ್ಷ ರೂಪಾಯಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಅಂತೇಳಿ ಹಾಕಿದ್ದೀವಿ. ನಮ್ಮ ಪರಿಶಿಷ್ಟ ಜಾತಿ ಜನಾಂಗದ ಬೀದಿಗಳಲ್ಲಿ ಅದು ದೊಡ್ಡ ಗ್ರಾಮ, ಇದು ಭವನದ ಅವಶ್ಯಕತೆ ನಿಮಗಿತ್ತು. ಯಾವಾಗಲೂ ಹಿಂದೆ ಆಗಬೇಕಾಗಿದ್ದಂಥದ್ದು ಆಗಿರಲಿಲ್ಲ. ನಮ್ಮ ಕಾಲದಲ್ಲಿ ನಾವು ಬಂದಮೇಲೆ ಇವತ್ತು ಸುಮಾರು ಊರುಗಳಲ್ಲಿ ಎಲ್ಲೆಲ್ಲಿ ಅಂಬೇಡ್ಕರ್ ಭವನಗಳಾಗಿಲ್ಲ ಅಂತ ಪಟ್ಟಿ ಮಾಡಿಸಿದ್ರು. ಪಟ್ಟಿ ಮಾಡಿ ಈಗಾಗಲೇ ಸುಮಾರು ಕಡೆ ಚಾಲನೆ ಕೊಟ್ಟಿದ್ವಿ. ಅದನ್ನು ನಿಮಗೆ ಸೌಕ್ನಹಳ್ಳಿ ಪಾಳ್ಯದಲ್ಲಿ ಇರಲಿಲ್ಲ, ಬಿಡವಾಡಿಲಿ ಇರಲಿಲ್ಲ, ನಮ್ಮ ಎಡೂನಹಳ್ಳಿಲಿ ಕಗ್ಗಳದಲ್ಲಿ ಇರಲಿಲ್ಲ. ಈ ಥರದ್ದು ಸುಮಾರು ಒಂದು 8 ಭವನಗಳಿಗೆ ಅಂಬೇಡ್ಕರ್ ಭವನಗಳು ಎಲ್ಲೆಲ್ಲಿ ಬಾಕಿ ಇದ್ವು ಅವೆಲ್ಲ ಆರಂಭ ಮಾಡಲಿಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಅದೇ ರೀತಿ ನಿಮ್ಮೂರಲ್ಲೂ ಆಗಿದೆ. ಸಾಮಾನ್ಯವಾಗಿ ಪರಿಶಿಷ್ಟ ಜಾತಿ ಜನಾಂಗದ ಬೀದಿಗಳಲ್ಲಿ ನೀವೀಗ ರೋಡ್ ಹೇಳ್ತಾ ಇದ್ರಲ್ಲ ಸಿಸಿ ರಸ್ತೆ, ನಮ್ಮ ಅವಧಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಜನಾಂಗದ ಬೀದಿಗಳಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನೀವು ಅದನ್ನು ಗಮನಿಸ್ಬೋದು.